ಸಾಧಾರಣ ಕಾಲದ 5ನೆಯ ಬುಧವಾರ. ಅರಸರುಗಳ ಮೊದಲನೆಯ ಗ್ರಂಥದಿಂದ ವಾಚನ. ಸರ್ವೇಶ್ವರನ ನಾಮ ಮಹತಿನಿಂದ ಸೊಲೊಮೋನನ ಕೀರ್ತಿ ಹರಡಿತು. ಇದನ್ನು ಕೇಳಿದ ಶೆಬದ ರಾಣಿ ಅವನನ್ನು ಒಗಟುಗಳಿಂದ ಪರೀಕ್ಷಿಸುವುದಕ್ಕೆ ಬಂದಳು. ಆಕೆ ಸುಗಂಧ ದ್ರವ್ಯ, ಅಪರಿಮಿತವಾದ ಬಂಗಾರ, ರತ್ನ ಇವುಗಳನ್ನು ಒಂಟೆಗಳ ಮೇಲೆ ಹೇರಿಸಿಕೊಂಡು ಮಹಾಪರಿವಾರದೊಡನೆ ಜೆರುಸಲೇಮಿಗೆ ಬಂದಳು. ತನ್ನ ಮನಸ್ಸಿನಲ್ಲಿ ಗೊತ್ತು ಮಾಡಿಕೊಂಡಿದ್ದ ಎಲ್ಲ ವಿಷಯಗಳನ್ನು ಕುರಿತು ಸೊಲೊಮೋನನೊಡನೆ ಸಂಭಾಷಿಸಿದಳು. ಸೊಲೊಮೋನನು ಆಕೆಯ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟನು. ಅರಸನಿಗೆ ಬಿಡಿಸಲು ಕ್ಲಿಷ್ಟವಾದ ಒಗ್ಗಟ್ಟು ಒಂದು ಇರಲಿಲ್ಲ. ಶೆಬದ ರಾಣಿ ಸೊಲೊಮೋನನ ಹಲವಿಧವಾದ ಜ್ಞಾನೋಕ್ತಿಗಳನ್ನು ಕೇಳಿದಳು. ಅವನು ಕಟ್ಟಿಸಿದ ಅರಮನೆ, ಅವನ ಭೋಜನ ಪೀಠದ ಆಹಾರ, ಆ ಪೀಠದ ಸುತ್ತಲಿರುವ ಉದ್ಯೋಗಸ್ಥರ ಆಸನಗಳು, ಅವನ ಪರಿಚಾರಕರ ಸೇವಾಕ್ರಮ, ಅವರ ಉಡುಪುಗಳು, ಅವನ ಪಾನಕಗಳು ಇವುಗಳನ್ನು ಮತ್ತು ಸರ್ವೇಶ್ವರನ ಆಲಯದಲ್ಲಿ ಅವನು ಸಮರ್ಪಿಸುತ್ತಿದ್ದ ದಹನ ಬಲಿಗಳನ್ನು ನೋಡಿದಳು. ಇವುಗಳಿಂದ ಆಶ್ಚರ್ಯಚಕಿತಳಾಗಿ, ನಾನು ನನ್ನ ದೇಶದಲ್ಲಿ ನಿಮ್ಮ ಜ್ಞಾನವನ್ನು ಸಾಧನೆಗಳನ್ನು ಕುರಿತು ಕೇಳಿದ್ದು ಸತ್ಯವಾಗಿದೆ. ನಾನಾಗಿ ಇಲ್ಲಿಗೆ ಬಂದು ಕಣ್ಣಾರೆ ನೋಡುವುದಕ್ಕೆ ಮೊದಲು ಜನರು ಹೇಳಿದ ಸುದ್ದಿಯನ್ನು ನಂಬಲಿಲ್ಲ. ಈಗ ನೋಡಿದರೆ ನಿಮ್ಮ ಜ್ಞಾನ ವೈಭವಗಳು ನಾನು ಕೇಳಿದ್ದಕ್ಕಿಂತ ಮಿಗಿಲಾಗಿವೆ. ಜನರು ನನಗೆ ಇದರಲ್ಲಿ ಅರ್ಧವನ್ನಾದರೂ ವರದಿ ಮಾಡಿರಲಿಲ್ಲ. ನಿಮ್ಮ ಪ್ರಜೆಗಳು ಭಾಗ್ಯವಂತರು. ಸದಾ ನಿಮ್ಮ ಸನ್ನಿಧಿಯಲ್ಲಿದ್ದು ನಿಮ್ಮ ಜ್ಞಾನ ವಾಕ್ಯಗಳನ್ನು ಕೇಳುವ ನಿಮ್ಮ ಸೇವಕರು ಧನ್ಯರು. ನಿಮ್ಮನ್ನು ಮೆಚ್ಚಿ ಇಸ್ರಾಯೇಲ್ ಸಿಂಹಾಸನದ ಮೇಲೆ ಕುಳ್ಳಿರಿಸಿದ ನಿಮ್ಮ ದೇವರಾದ ಸರ್ವೇಶ್ವರನಿಗೆ ಸ್ತೋತ್ರವಾಗಲಿ. ಅವರು ಇಸ್ರಾಯೇಲರನ್ನು ಸದಾ ಪ್ರೀತಿಸುವವರಾಗಿರುವುದರಿಂದ ಆ ಜನರ ನೀತಿ ನ್ಯಾಯಗಳನ್ನು ಸ್ಥಾಪಿಸುವುದಕ್ಕಾಗಿ ನಿಮ್ಮನ್ನು ಅರಸನನ್ನಾಗಿ ನೇಮಿಸಿದ್ದಾರೆ ಎಂದು ಹೇಳಿದಳು. ಆಕೆ ಅರಸನಿಗೆ 4,000 ಕಿಲೋಗ್ರಾಂಗೂ ಹೆಚ್ಚು ಬಂಗಾರವನ್ನು, ಅಪರಿಮಿತ ಸುಗಂಧ ದ್ರವ್ಯವನ್ನು ಹಾಗೂ ರತ್ನಗಳನ್ನು ಕೊಟ್ಟಳು. ಶೆಬದ ರಾಣಿ ಅರಸ ಸೊಲೊಮೋನನಿಗೆ ಕೊಟ್ಟಷ್ಟು ಸುಗಂಧ ದ್ರವ್ಯವನ್ನು ಬೇರೆ ಯಾರೂ ಈ ನಾಡಿಗೆ ಕೊಟ್ಟಿರಲಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸಜ್ಜನರ ಬಾಯಿ ಹಾಡುವುದು ಸುಜ್ಞಾನವನ್ನು. ಪ್ರಭುವಿಗೆ ಬಿಡು ನಿನ್ನ ಜೀವನ ಯಾತ್ರಾ ಚಿಂತೆಯನ್ನು. ಭರವಸೆಯಿಂದಿರು, ಆತನ ಅದನ್ನು ಸಾಗಿಸುವನು. ಬೆಳಗಿಸುವನು ನಿನ್ನ ಸತ್ಯ ಸತ್ತಂತೆಯನ್ನು ಸೂರ್ಯೋದಯನಂತೆ, ಪ್ರಕಟಿಸುವನು ನಿನ್ನ ನ್ಯಾಯ ನಿಷ್ಠೆಯನ್ನು ನಡು ಹಗಲಿನಂತೆ. ಶ್ಲೋಕ. ಸಜ್ಜನರ ಬಾಯಿ ಹಾಡುವುದು ಸುಜ್ಞಾನವನ್ನು. ಸಜ್ಜನರ ಬಾಯಿ ಹಾಡುವುದು ಸುಜ್ಞಾನವನ್ನು, ಅವನ ನಾಲಿಗೆ ನುಡಿಯುವುದು ನ್ಯಾಯ ನೀತಿಯನ್ನು. ಅವನ ಎದೆಯಲ್ಲಿದೆ ದೇವರ ನಿಯಮ, ನೆಲೆ ತಪ್ಪದು ಅವನ ನಡತೆಯ ಕ್ರಮ. ಶ್ಲೋಕ. ಸಜ್ಜನರ ಬಾಯಿ ಹಾಡುವುದು ಸುಜ್ಞಾನವನ್ನು. ಸಜ್ಜನರ ಜೀವೋದ್ಧಾರ ಪ್ರಭುವಿನಿಂದ, ಆಪತ್ಕಾಲದಲ್ಲಿ ಆಶ್ರಯ ಆತನಿಂದ. ತನ್ನ ಆಶ್ರಿತರನ್ನು ಪ್ರಭು ಕೈ ನೀಡಿ ಕಾಪಾಡುವನು. ದುಷ್ಟರ ವಶದಿಂದ ಅವರನ್ನು ತಪ್ಪಿಸಿ ಉದ್ಧರಿಸುವನು. ಶ್ಲೋಕ. ಸಜ್ಜನರ ಬಾಯಿ ಹಾಡುವುದು ಸುಜ್ಞಾನವನ್ನು. ಘೋಷಣೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಪಿತನೇ, ಭೂಸ್ವರ್ಗಗಳ ಒಡೆಯನೇ, ಈ ವಿಷಯಗಳನ್ನು ಮಕ್ಕಳಂತವರಿಗೆ ಶ್ರುತಪಡಿಸಿದ್ದೀರಿ. ನಿಮ್ಮನ್ನು ವಂದಿಸುತ್ತೇನೆ. ಹಲ್ಲೆಲೂಯಾ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನರ ಗುಂಪನ್ನು ತಮ್ಮ ಬಳಿಗೆ ಕರೆದು, ನಾನು ಹೇಳುವುದನ್ನು ನೀವೆಲ್ಲರೂ ಕೇಳಿ ಗ್ರಹಿಸಿಕೊಳ್ಳಿ. ಹೊರಗಿನಿಂದ ಮನುಷ್ಯನ ಒಳಗೆ ಹೋಗುವ ಯಾವುದು ಅವನನ್ನು ಕಲುಷಿತಗೊಳಿಸುವುದಿಲ್ಲ. ಮನುಷ್ಯನ ಅಂತರಂಗದಿಂದ ಹೊರ ಬರುವಂತಹುದೇ ಅವನನ್ನು ಕಲುಷಿತಗೊಳಿಸುತ್ತದೆ. ಕೇಳುವುದಕ್ಕೆ ಕಿವಿ ಉಳ್ಳವನು ಕೇಳಲಿ ಎಂದರು. ಯೇಸು ಜನರ ಗುಂಪನ್ನು ಬಿಟ್ಟು ಮನೆ ಸೇರಿದ ಬಳಿಕ ಶಿಷ್ಯರು ಅವರ ಬಳಿಗೆ ಬಂದು ಆ ಸಾಮರ್ಥ್ಯ ಅರ್ಥವೇನೆಂದು ಕೇಳಿದರು. ಅದಕ್ಕೆ ಅವರು, ನೀವು ಕೂಡ ಮಂದಮತಿಗಳೇನೋ? ನಿಮಗೂ ಇದು ಅರ್ಥವಾಗದೋ? ಹೊರಗಿನಿಂದ ಮನುಷ್ಯನ ಒಳಗೆ ಹೋಗುವ ಯಾವುದು ಅವನನ್ನು ಕಲುಷಿತಗೊಳಿಸುವುದಿಲ್ಲ. ಅವನು ತಿಂದದ್ದು ಅವನ ಹೃದಯವನ್ನು ಹೊಕ್ಕದೆ ಹೊಟ್ಟೆಯನ್ನು ಮಾತ್ರ ಸೇರಿ ಬಳಿಕ ದೇಹದಿಂದ ವಿಸರ್ಜಿತವಾಗುತ್ತದೆ. ಆದರೆ ಮನುಷ್ಯನ ಅಂತರಂಗದಿಂದ ಹೊರಹೊಮ್ಮುವ ಯೋಚನೆಗಳು ಅವನನ್ನು ಕಲುಷಿತಗೊಳಿಸುತ್ತವೆ. ಮಾನವನ ಹೃದಯಾಂತರಾಳದಿಂದ ದುರಾಲೋಚನೆ, ಅನೈತಿಕತೆ, ಕಳ್ಳತನ, ಕೊಲೆ, ವ್ಯಭಿಚಾರ, ಲೋಭ, ಕೆಡುಕುತನ, ಮೋಸ, ಬಂಡತನ, ಅಸೂಯೆ, ಅಪದೂರು,
ಅಹಂಕಾರ, ಮೂರ್ಖತನ ಮೊದಲಾದವು ಹೊರಬರುತ್ತದೆ. ಈ ಎಲ್ಲ ಕೇಡುಗಳು ಮಾನವನ ಅಂತರಂಗದಿಂದಲೇ ಉದ್ಭವಿಸಿ ಅವನನ್ನು ಅಶುದ್ಧ ಮಾಡುತ್ತವೆ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ನಿನ್ನ ಕುರಿತು ಕನಸು ಕಂಡವರ, ನಿನಗಾಗಿ ಕಣ್ಣೀರಿಟ್ಟವರ. ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ನಿನ್ನ ಕುರಿತು ಕನಸು ಕಂಡವರ, ನಿನಗಾಗಿ ಕಣ್ಣೀರಿಟ್ಟವರ. ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ. ನಿನ್ನ ತಾಯ ಹೊಟ್ಟೆಯಲ್ಲಿ ನೀನಿದ್ದ ದಿನಗಳ ಇಷ್ಟು ಬೇಗ ನೀ ಮರೆತೆಯೋ? ನಿನ್ನ ತಾಯಿ ಹೇರುವಾಗ ಪಟ್ಟ ಕಷ್ಟಗಳ ಇಷ್ಟು ಬೇಗ ನೀ ಮರೆತೆಯೋ? ನಿನ್ನ ತಾಯ ಹೊಟ್ಟೆಯಲ್ಲಿ ನೀನಿದ್ದ ದಿನಗಳ ಇಷ್ಟು ಬೇಗ ನೀ ಮರೆತೆಯೋ? ನಿನ್ನ ತಾಯಿ ಹೇರುವಾಗ ಪಟ್ಟ ಕಷ್ಟಗಳ ಇಷ್ಟು ಬೇಗ ನೀ ಮರೆತೆಯೋ? ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ತಂದೆ ತಾಯ. ನೀ ಸುಖವಾಗಿರಲಿ ಎಂದು ಹಗಲಿರುಳು ದುಡಿದ ನಿನ್ನ ತಂದೆಯ ಮರೆತೆಯೋ? ನೀ ಸುಖವಾಗಿಲಿ ಎಂದು ತನ್ನ ಸುಖವನ್ನು ಮರೆತ ನಿನ್ನ ತಂದೆಯ ಮರೆತೆಯೋ? ನೀ ಸುಖವಾಗಿರಲಿ ಎಂದು ಹಗಲಿರುಳು ದುಡಿದ ನಿನ್ನ ತಂದೆಯ ಮರೆತೆಯೋ? ನೀ ಸುಖವಾಗಿಲಿ ಎಂದು ತನ್ನ ಸುಖವನ್ನು ಮರೆತ ನಿನ್ನ ತಂದೆಯ ಮರೆತೆಯೋ? ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೆತ್ತವರ, ಮರೆಯಬೇಡ ನಿನ್ನ ಹೊತ್ತವರ, ಮರೆಯಬೇಡ ನಿನ್ನ ಹೊತ್ತವರ. ನಿನ್ನ ಕುರಿತು ಕನಸು ಕಂಡವರ, ನಿನಗಾಗಿ ಕಣ್ಣೀರಿಟ್ಟವರ, ನಿನ್ನ ತಂದೆ